ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನಡೆಯುತ್ತಿದೆ. ಫಲಾನುಭವಿಗಳು ಹಾಗೂ ಸಾರ್ವಜನಿಕರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಭಾಗಿಯಾಗಿ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳ ಕುರಿತು ಮಾಹಿತಿ ಪಡೆದುಕೊಂಡರು. ವಿವಿಧ ಕ್ಷೇತ್ರಗಳ ತಜ್ಞರು ವಿಡಿಯೋ ಸಾಕ್ಷ್ಯಚಿತ್ರ ಪ್ರಾತ್ಯಕ್ಷಿಕೆಗಳ ಮೂಲಕ ಯೋಜನೆ ಸಾಲ ಯೋಜನೆ ಜಲ್ಜೀವನ್ ಮಿಷನ್ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬೇವಿನಹಳ್ಳಿ ಕಲ್ಲಿನಾಯಕನ ಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಜನರಿಗೆ ಕೇಂದ್ರದ ವಿವಿಧ ಯೋಜನೆಗಳ ಅನುಕೂಲ ಪಡೆಯುವ ಕುರಿತು ಜಾಗೃತಿ ಮೂಡಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ನಾಗಮ್ಮ ಉಜ್ವಲ ಯೋಜನೆಯಡಿ ಸಬ್ಸಿಡಿ ದರದಲ್ಲಿ ಗ್ಯಾಸ್ ಪಡೆದಿದ್ದು ಸಮಯ ಹಾಗೂ ಹಣವನ್ನು ಉಳಿತಾಯ ಮಾಡಿದೆ ಎಂದು ತಿಳಿಸಿದರು. ಮುಂಚೆ ಇವಾಗ ಎಲ್ಲ ಅನುಕೂಲ ಆಗೈತೆ. ಈ ಫ್ರೀ ಗ್ಯಾಸ್ ಇಂದ ನಮಗೆ ಅನುಕೂಲ ಆಗೈತೆ. ಇವರು ಮೋದಿ ಕಡೆಯಿಂದ ನಮಗೆ ಜಾಸ್ತಿ ಸ್ವಲ್ಪ ಸಹಾಯ ಆದಂಗೆ ಕಿಸಾನ್ ಯೋಜನೆ ಅಡಿಯಲ್ಲಿ ಬೇವಿನಹಳ್ಳಿಯ ಫಲಾನುಭವಿ ಮಹದೇವಪ್ಪ ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಹಾಗೂ ಗರೀಬ್ ಕಲ್ಯಾಣ ಯೋಜನೆಯಿಂದ ಕುಟುಂಬ ನಿರ್ವಹಣೆ ಹಾಗೂ ಕೃಷಿಗೆ ಸಾಕಷ್ಟು ಅನುಕೂಲವಾಗಿದೆ. ನಾಲ್ಕು ತಿಂಗಳಿಗೆ ಒಮ್ಮೆ 2000 ರೂಪಾಯಿ ನೆರವು ದೊರೆಯುತ್ತಿದೆ ಎಂದರು. ಈ ಗರೀಬ್ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ತುಂಬ ಅದೂ ಪರವಾಗಿಲ್ಲ. ಐದು ಮನುಷ್ಯನಿಗೆ 5 ಕೆಜಿ ರೇಷನ್ ಕೊಡ್ತಾರೆ. ಅದರಲ್ಲಿ 3 ಕೆಜಿ ಅಕ್ಕಿ 2 ಕೆಜಿ ರಾಗಿ ಈ ಥರ ಎಲ್ಲ ಕೊಡ್ತಾರೆ. ಅದರಿಂದ ಎಲ್ಲ ತುಂಬ ಅನುಕೂಲ ಆಗಿದೆ. ಅವತ್ತು ಜೀವನ ಮಾಡಿ ಅವತ್ತು ಇನ್ನೋರಿಗೆಲ್ಲ ಅನುಕೂಲ ಆಗಿದೆ. ಮತ್ತೆ ನಾವು ಮುಂಚೆ ಫಲಾನುಭವಿ ವಿಮಲ ಉಜ್ವಲ ಯೋಜನೆಯಿಂದ ಗ್ಯಾಸ್ ಸಂಪರ್ಕ ಪಡೆದಿದ್ದರಿಂದ ಅಡುಗೆ ಕೆಲಸ ಸುಲಭವಾಗಿದೆ. ಹೊಗೆ ಇಲ್ಲದ ಅಡುಗೆ ಸಾಧ್ಯವಾಗಿದೆ. ಕಟ್ಟಿಗೆಗಾಗಿ ಸುತ್ತಾಡುವ ಕಷ್ಟ ತಪ್ಪಿದೆ ಎಂದರು. ಇವಾಗ ತುಂಬ ಫುಲ್ 2 ನಿಮಿಷಕ್ಕೆಲ್ಲ ತೊಳಿಬೋದು. ಮತ್ತೆ ನಿಂತ್ಕೊಂಡೇ ಅಡುಗೆ ಮಾಡ್ಬೋದು. ಆವಾಗ ತುಂಬ ಕುತ್ಕೊಂಡು ಹಳ್ಳಿಯಲ್ಲಿ ಸ್ವಲ್ಪ ಜಾಸ್ತಿ ಇದಿತ್ತು. ಇವಾಗ ತುಂಬ ಖುಷಿ. ಬ್ಯಾಂಕ್ ಆಫ್ ಬರೋಡಾದ ಹಿರಿಯ ವ್ಯವಸ್ಥಾಪಕ ವಿಜಯ್ ಕುಮಾರ್ ಪಿಎಂ ಸುರಕ್ಷಾ ಯೋಜನೆ ಜೀವನ್ ಜ್ಯೋತಿ ಪಿಎಂ ಆವಾಸ್ ಯೋಜನೆ ಬಡ ಮತ್ತು ಮಧ್ಯಮ ವರ್ಗದ ಅಭಿವೃದ್ಧಿಗೆ ಅನುಕೂಲವಾಗಿದೆ. ಅರ್ಹರಿಗೆ ಸ್ಥಳದಲ್ಲೇ ನೋಂದಣಿ ಮಾಡಲು ವಿವಿಧ ಯೋಜನೆಗಳ ಲಾಭ ಪಡೆಯಲು ಅವಕಾಶ ಕಲ್ಪಿಸಲಾಗಿತ್ತು ಎಂದು ಮಾಹಿತಿ ನೀಡಿದರು. ಗ್ಯಾಸ್ ಅನ್ನು ವಿತರಣೆ ಮಾಡಲಾಯಿತು ಮತ್ತು ಅದಾದಮೇಲೆ ಪದ್ಧತಿ ಪ್ರಾತ್ಯಕ್ಷಿಕೆ ಮುಖಾಂತರ ಡ್ರೋನ್ ಮುಖಾಂತರ ಔಷಧಿ ಸಿಂಪಡಣೆಯನ್ನು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಬಿದರಕೆರೆ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಬ್ಯಾಂಕ್ ಅಧಿಕಾರಿ ಮಲ್ಲಿಕಾರ್ಜುನ್, ಬಿಒ ಮತ್ತು ಎನ್ಆರ್ಎಂಎಲ್ ಅಧಿಕಾರಿ ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿವಿಧ ಜನಪರ ಯೋಜನೆಗಳ ಬಗ್ಗೆ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ ಅಧಿಕಾರಿಗಳ ತಂಡ ಪ್ರತಿಜ್ಞಾವಿಧಿ ಬೋಧಿಸಿತು. ದೂರದರ್ಶನದೊಂದಿಗೆ ಫಲಾನುಭವಿ ಭಾವನಾ, ಆಶಾ ಕಾರ್ಯಕರ್ತೆಯರು ಪ್ರತಿ ತಿಂಗಳು ನಮ್ಮ ಮನೆ ಬಾಗಿಲಲ್ಲೇ ಔಷಧೋಪಚಾರ ಮತ್ತು ಪೌಷ್ಟಿಕ ಆಹಾರ ನೀಡುತ್ತಿದ್ದಾರೆ. ಇದರಿಂದ ಬಹಳ ಉಪಯೋಗವಾಗಿದೆ ಎಂದು ತಿಳಿಸಿದರು. ನಮ್ಮನ್ನ ಚೆನ್ನಾಗಿ ಆರೈಕೆ ಮಾಡ್ತಿದ್ದಾರೆ ಆಶಾ ಕಾರ್ಯಕರ್ತೆಯರು ಸಹ. ಮಾತೃವಂದನದಲ್ಲಿ ಪ್ರತಿ ದಿನ ಏನೇನ್ ಸಿಗ್ಬೇಕು, ಊಟ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಪ್ರತಿಯೊಂದು ನಮಗೆ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸಿಗ್ತಾ ಇದೆ. ಕಾರ್ಯಕ್ರಮಗಳನ್ನ ಕೃಷಿ ವಿಜ್ಞಾನಿ ಮಲ್ಲಿಕಾರ್ಜುನ್, ಬಿಒ, ಒಣ ಬೇಸಾಯ ಪ್ರದೇಶಗಳಲ್ಲಿ ಎಣ್ಣೆಕಾಳು ಬೆಳೆಯಲು ಸರ್ಕಾರದಿಂದ ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಡ್ರೋನ್ ಮೂಲಕ ಬೆಳೆಗಳಿಗೆ ಪೋಷಕಾಂಶ ಮತ್ತು ಗೊಬ್ಬರ ಸಿಂಪಡಿಸುವ ವಿಧಾನ ರೈತರಿಗೆ ಬಹಳ ಸಹಕಾರಿಯಾಗಲಿದೆ ಎಂದರು. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ಸಿಂಪರಣೆ ಮುಖಾಂತರ ನಾವು ಸಿಂಪರಣೆ ಮಾಡೋದ್ರಿಂದ ಕೂಲಿಗಾರರ ಸಮಸ್ಯೆ ಪರಿಹಾರ ಆಗುತ್ತೆ ಮತ್ತು ನಿಖರವಾಗಿ ಸಿಂಪರಣೆನೂ ಆಗುತ್ತೆ. ಮತ್ತೆ ಈ ಏನು ಬೇರೆ ಬೇರೆ ಯೋಜನೆಗಳ ಮುಖಾಂತರ ಈ ಒಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಯೋಜನೆ ರೈತರು ಲಾಭನ ಪಡ್ಕೋಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ತಗೊಂಡಿರುವ ತೀರ್ಮಾನ ಏನು, ವರ್ಷಕ್ಕೆ 6,000 ರೂಪಾಯಿ ರೈತರಿಗೆ ಬರ್ತಾ ಇದೆ. ಅದರಿಂದ ಕೋಟ್ಯಾಂತರ ಜನಗಳಿಗೆ ಅನುಕೂಲ ಆಯ್ತಾ ಇದೆ. ಅವರ ಸಂಕಷ್ಟಕ್ಕೆ ಆದ ಹಣ ಹೋಗೋದ್ರಿಂದ ಅವರ ಸಮಯದಲ್ಲಿ ವ್ಯವಸಾಯಗಳು ಮಾಡೋದಕ್ಕಾಗಲಿ ಮತ್ತೆ ಕೂಲಿ ನಾಲಿ ಮಾಡಿಸೋದಕ್ಕಾಗಲಿ ಎಲ್ಲ ಅನುಕೂಲ ಆಗ್ತದೆ. ಇದು ಹಿಂಗೆ ಕಂಟಿನ್ಯೂ ಆಗಿ ಮುಂದರಿಬೇಕು, ರೈತರಿಗೆ ಜನಕ್ಕೆ ಅನುಕೂಲ ಆಗಬೇಕು. ಮತ್ತೆ ಯಾರು ರೈತರು ಫಲಾನುಭವಿಗಳವರೇ
ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ರೈತರಿಗೆ ಬಡ ಜನಗಳಿಗೆ ಒಂದು ಮೆಡಿಕಲ್ ಅಲ್ಲಿ 200 ರೂಪಾಯಿ 250 ರೂಪಾಯಿ ಸಿಕ್ಕಿದ ಮೆಡಿಸನ್ ಇವತ್ತು ಮೋದಿ ಸರ್ಕಾರದಿಂದ ಜನ ಔಷಧಿ ಕೇಂದ್ರ ತೆಗೆದು 30 ರೂಪಾಯಿಗೆ 40 ರೂಪಾಯಿಗೆ 50 ರೂಪಾಯಿಗೆ ಸಿಕ್ಕಿ ಈ ಮೋದಿ ಜನೌಷಧಿ ತೆಗೆಯಲಾಗಿ ಜನಗಳಿಗೆ ಬಹಳ ಸುಲಭವಾಗಿದೆ. ಅವರಿಂದ ಯಾವುದೇ ಆದಂತ ಕಡಿಮೆ ದರದಲ್ಲಿ ಔಷಧಿಗಳು ಮಳಿಗೆಗಳಿಂದ ಸಿಗುತ್ತೆ. ಜನಗಳಿಗೆ ಸಂಕಷ್ಟಕ್ಕೆ ಕಷ್ಟದಲ್ಲಿರುವವರಿಗೆ ಒಳ್ಳೆ ಅನುಕೂಲವಾಗಿದೆ. ಈ ಮೋದಿ ಸರ್ಕಾರ ಮುಂದೇನೂ ಇದೇ ರೀತಿ ಮುಂದುವರಿದೆ ಅಂತ ಕೇಳ್ಕೊತಾ ಈ ದಿನ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತಹ ನಮ್ಮ ಸಂಕಲ್ಪ ವಿಕಸಿತ ಭಾರತ ಅಂದ್ರೆ ಕೇಂದ್ರ ಸರ್ಕಾರದಿಂದ ಆಗಿರುವಂತಹ ಯೋಜನೆಗಳು ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪುವಂತಹ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಮಾಡದೆ ಆ ಯೋಜನೆಗಳನ್ನ ಮನೆ ಮನೆಗೂ ಕೂಡ ಕಟ್ಟಕಡೆ ವ್ಯಕ್ತಿಗೂ ಕೂಡ ತಲುಪಿಸುವಂತ ಕೆಲಸವನ್ನ ಮಾಡಿ ಅಂತ ಕೇಂದ್ರ ಸರ್ಕಾರ 1000 ಕೋಟಿ ರೂಪಾಯಿ ಆ ಕಾರ್ಯಕ್ರಮ ಬಹಳ ತುಂಬಾ ಯಶಸ್ವಿಯಾಗಿ ಜರುಗಿತು. ಅದರ ಉದ್ದೇಶ ಏನು ಅಂತ ಅಂದ್ರೆ 2047ರ ಹೊತ್ತಿಗೆ ಭಾರತ ದೇಶ ಅಭಿವೃದ್ಧಿ ಪಥದಲ್ಲಿ ಮುಂದುವರೆದಂತ ದೇಶವಾಗಬೇಕು, ಈ ಪ್ರಪಂಚದಲ್ಲೇ ಒಂದು ಮುಂಚೂಣಿ ದೇಶವಾಗಿ ಕಾಣಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ನಾವೆಲ್ಲರೂ ಅದನ್ನ ಬೋಧನೆ ಮುಖಾಂತರ